ಹಾಂ ಎಲ್ಲ ಸ್ನೇಹಿತರೆ ನೋಡಿ ನಾನು ಎಲ್ಲಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆಯಾ ಸ್ನೇಹಿತರೆ? ನಿಮಗೆಲ್ಲ ಇದು ಈ ಪ್ಲೇಸ್ ಎಲ್ಲಂತ ಗೊತ್ತಿದೆ ದಯವಿಟ್ಟು ನೀವು ಕಮೆಂಟ್ ರೂಪದಲ್ಲಿ ಹೇಳ್ಕೊಡಿ ಮತ್ತು ಎಲ್ಲಂತ ಗೆಸ್ ಮಾಡಿ. ಸ್ನೇಹಿತರೆ ನಾನು ಬಂದಿದ್ದೀನಿ ದಿವಸ ಪೀಕು ಪಾರ್ಕ್ ಅಂತ ಹೇಳ್ಬಿಟ್ಟು. ಬನ್ನಿ ಈ ಪೀಕು ಪಾರ್ಕಲ್ಲಿ ಏನಿದೆ ಎಲ್ಲ ಥರದ ಮಾಹಿತಿ ನೋಡ್ಕೊಂಬರೋಣ. ಇಲ್ಲಿ ಸೆಕ್ಯೂರಿಟಿ ಒಳಗೆ ಬಿಡ್ತಾ ಇಲ್ಲ ನೋಡಿ, ಶಾಪ ಹಿಂದಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾನೆ. ಆದ್ರೂ ರಿಕ್ವೆಸ್ಟ್ ಮಾಡೋಣ. ರಿಕ್ವೆಸ್ಟ್ ಮಾಡಿದೆ, ಅವನು ಓಕೆ ಒಳಗೆ ಹೋಗು ಅಂತ ಹೇಳಿದ್ದಾನೆ. ಒಳಗೆ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ ಜನ ಫುಲ್ ಸಿಕ್ಕಾಪಟ್ಟೆ ಜನ ವಾಪಸ್ ಬರ್ತಾ ಇದ್ದಾರೆ ನೋಡ್ಕೊಂಡು. ಏನೋ ಒಳ್ಳೆ ಅದ್ಭುತವಾದ ಪ್ಲೇಸ್ ಅನ್ಕೋತೀನಿ ನೋಡಿ. ಪಾರ್ಕಿಂಗ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಎಲ್ಲ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬಂದಿದ್ದೀನಿ ಈ ದಿವಸ ಪೀಕು ಪಾರ್ಕ್. ಈ ಪೀಕು ಪಾರ್ಕ್ ಎಲ್ಲಪ್ಪ ಬರ್ತದೆ, ಎಲ್ಲ ಥರದ ಮಾಹಿತಿನ ಕೊಡ್ತಾ ಹೋಗ್ತಾ ಇರ್ತೀನಿ. ಅದಕ್ಕೂ ಮುಂಚೆ ಈ ನನ್ನ ಚಾನಲ್ದ ಮಂಜುನಾಥ್ ಅವ್ರಿಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತಾ ಬನ್ನಿ ಸ್ನೇಹಿತರೆ, ಪೀಕು ಪಾರ್ಕ್ ನೋಡ್ಕೊಂಬರೋಣ. ಸ್ನೇಹಿತರೆ ಏನಿದು ರಾಮ, ಕ್ಯೂ ಇದೆ ಒಳಗೆ ಹೋಗ. ಇಲ್ಲಿ ಟಿಕೆಟ್ ಕೂಡ ತೊಗೊಬೇಕಂತೆ. ಇಲ್ಲಿ 300 ರೂಪಾಯಿ ಟಿಕೆಟನ್ನು ಕೊಟ್ಬಿಟ್ಟು ಒಳಗೆ ಹೋಗ್ಬೇಕಂತೆ ಒಬ್ಬರಿಗೆ. ಸ್ನೇಹಿತರೆ ನೋಡಿ ಕ್ಯೂ ನಿಂತು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ ಒಳಗೆ ಒಬ್ಬರು ನಾವು ಹೋಗಿ ನೋಡ್ಕೊಂಬರೋಣ. 300 ರೂಪಾಯಿ ಪೇ ಮಾಡಿದೆ ನಾನು. 300 ರೂಪಾಯಿ ಪೇ ಮಾಡಿಬಿಟ್ಟು ಟಿಕೆಟ್ ತೊಗೊಂಡು ಮುಂದೆ ಹೋಗೋಣ. ಮುಂದೆ ಹೋದ್ಮೇಲೆ ಏನಿದೆ ಎಲ್ಲ ಥರದ ಮಾಹಿತಿ ನಾನು ನಿಮ್ಗೆ ಹಂಚ್ಕೊಳ್ತೀನಿ, ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೇನೆ. ನೋಡಿ 300 ರೂಪಾಯಿ ಇಲ್ಲ ಟಿಕೆಟ್, 300 ರೂಪಾಯಿ ತೊಗೊಂಡ್ರು. ಒಳಗೆ ಹೋಗೋಣ. ನೀವು ಎಂಟ್ರಿ ಆದ ತಕ್ಷಣ ರೈಟ್ ಸೈಡಲ್ಲಿ ಟೀ ಕಾಫಿ ಶಾಪ್ ಇದೆ. ಟೀ ಕಾಫಿ ಏನೋ ಬೇಕಾದ್ರೆ ಕುಡಿಬೋದು ನೋಡಿ ರೈಟ್ ಸೈಡಲ್ಲಿ. ಮತ್ತು ಹಂಗೇ ಹೋಗ್ತಾ ಇದ್ದರೆ ನೋಡಿ ಪ್ಲಾಂಟ್ಸ್ ಇದೆ, ನಿಮಗೆ ಟೈಪ್ಸ್ ಆಫ್ ಪ್ಲಾಂಟ್ಸ್ ಇದೆ. ಮತ್ತು ನರ್ಸರಿ ಟೈಪಲ್ಲಿ ಮತ್ತು ಸ್ಟಾರ್ಟ್ ಆಯ್ತು ನೋಡಿ ಸ್ನೇಹಿತರೆ. ಇಲ್ಲಿ ಕೋಳಿಗಳು ಇದೇನಪ್ಪ, ನಮ್ಮ ನಾಟಿ ಕೋಳಿಗಳ ಥರ ಕಾಣಿಸ್ತಾ ಇದೆ. ನಾಟಿ ಕೋಳಿ ಎಲ್ಲ ಕೋಳಿಗಳೇ ಇದ್ದಾವೆ ಇಲ್ಲಿ ನೋಡಿ. ಇಲ್ಲಿ ಕಲರ್ ಕೋಳಿಗಳಿದ್ದಾವೆ. ಮತ್ತು ಹಂಗೆ ಇನ್ನೂ ನೋಡ್ಕೊಂಡು ಹೋಗ್ತಾ ಇರೋಣ. ನೋಡಿ ಇಲ್ಲಿ ವೈಟ್ ಕಲರಲ್ಲಿದೆ ಕೋಳಿ, ಆಮೇಲೆ ಹುಂಜಿನ ಥರ ಇದೆ. ಇವು ಕಂಟ್ರಿ ಡಿವೈಡ್, ಒಂದೊಂದು ಕಂಟ್ರಿ ಒಂದೊಂದು ಥರ ಇದ್ದಾವೆ. ಕಂಟ್ರಿ ವೈಸ್ ಇಲ್ಲಿ ಮಡಗಿದ್ದಾರೆ. ಮತ್ತು ನೋಡಿ ಇಲ್ಲಿ ನಮ್ಮ ಫಾರ್ಮ್ಗಳಲ್ಲಿ ಸಾಕ್ತಾರಲ್ಲ ಫಾರಮ್ ಕೋಳಿ ಅಂತ ಹೇಳ್ಬಿಟ್ಟು ಆ ಥರ ಕೋಳಿಗಳಿದ್ದಾವೆ ಇಲ್ಲಿ. ನೋಡಿ ಇಲ್ಲಿ ಬರೆದಿದ್ದಾರೆ ನೋಡಿ. ಇಲ್ಲ ಆಯಾ ಕಂಟ್ರಿಗಳು ಬರೆದು ನೋಡಿ. ಚೈನಾದ ಇದ್ಯಾವುದೋ ಕೋಳಿಗಳಿದ್ದಾವೆ ಇಲ್ಲಿ ನೋಡಿ. ಈ ಥರ ಕೋಳಿಗಳಿದೆ, ಚೈನಾನಲ್ಲಿ ಬೆಳೆಯೋದು. ಚೈನಲ್ಲಿ ಏನು ಬೆಳೆಯೋದು ಬೇಕಾದ್ರೆ ನಾಟಿ ಹೈಬ್ರಿಡ್ ಮಾಡ್ಬಿಡ್ತಾರೆ, ಹೈಬ್ರಿಡ್ ನಾಟಿ ಮಾಡ್ತಾರೆ ನೋಡಿ. ಇದು ಗಿರಾಜ್ ಕೋಳಿಗಳು, ಇದು ಯಾವುದು ನಾರ್ತ್ ಅಮೇರಿಕಾ ಅಂತೆ. ನಾರ್ತ್ ಅಮೇರಿಕಾ ಕೋಳಿಗಳು ಚೆನ್ನಾಗವೆ. ಆಮೇಲೆ ಹಂಗೆ ಹೋಗ್ತಾ ಇದೆ ಇನ್ನು ಮುಂದೆ. ಇಲ್ಲೇನೋ ಕೋಳಿಗಳಿದ್ದಾವೆ. ಇದು ಯಾವುದೇ ಕಂಟ್ರಿ ಕೋಳಿಗಳು ನೋಡಿ. ಇಲ್ಲಿ ಆಫ್ರಿಕನ್ ಕೋಳಿಗಳು, ಇದು ಆಫ್ರಿಕಾ ಕೋಳಿಗಳಂತೆ. ಇವು ಯಾವ ಗಿರಾಜ್ ಕೋಳಿಗಳ ಥರನೇ ಇದ್ದಾವೆ ಇವು ಕೂಡ. ಇದು ಈಜಿಪ್ಟ್ ಕೋಳಿ ಅಂತೆ. ಈಜಿಪ್ಟ್ ಹುಂಜಿನ ಅಂತೆ. ಲಲ್ಲ ಇದು ನೋಡು ಮಧ್ಯಪ್ರದೇಶ್ ಕೋಳಿಗಳಂತೆ ನೋಡಿ ಮಡಗಿದ್ದಾರೆ. ಇಲ್ಲೇನೋ ಗಿಣಿರಾಜ. ಇದೇನು ಇಷ್ಟು ಕಲರ್ ಇದೆ ಇದು? ನೀವೇ ನೋಡಿದ್ದೀರ ಸ್ನೇಹಿತರೆ? ನೋಡಿ ಯಾವ ಥರ ಇದೆ ಕಲರ್ ಅಂತ ಹೇಳ್ಬಿಟ್ಟು. ದಯವಿಟ್ಟು ನಿಮ್ಗೆ ಅದು ಏನಂತ ಹೇಳ್ಬಿಟ್ಟು ನನಗೊಂದು ಗೊತ್ತಿಲ್ಲ. ನಿಮ್ಗೇನೋ ಗೊತ್ತಿದ್ರೆ ಹೇಳಿ. ಚಿಕ್ಕ ಮಕ್ಕಳು ಸೈಕಲ್ಗಳಿದ್ದಾವೆ ನೋಡಿ ಇಲ್ಲಿ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ಒಳಗೆ ಹೋಗೋಣ. ಪೀಕು ಪಾರ್ಕ್ ನೋಡಿ, ಮೈನ್ ಎಂಟ್ರೆನ್ಸ್ ಇಲ್ಲಿ ಶುರುವಾಯಿತು ನೋಡಿ ಸ್ನೇಹಿತರೆ. ಪೀಕು ಪಾರ್ಕ್ ಒಳಗೆ ಹೋಗೋಣ. ಈ ಪಾರ್ಕ್ ಒಳಗೆ ಹೋದ್ಮೇಲೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬರ್ಡ್ಸ್, ಕಲರ್ ಬರ್ಡ್ಸ್ ನೋಡೋಕೆ. ಬನ್ನಿ, ಬಂದಾಯಿತು ಕಲರ್ ಬರ್ಡ್ಸ್ ನೋಡೋಕ್ಕೆ. ಪ್ರಾಣಿಗಳು, ಪಕ್ಷಿಗಳು ಇಲ್ಲೆಲ್ಲ ಇದ್ದಾವೆ ನೋಡಿ ಸ್ನೇಹಿತರೆ. ಈ ಪಕ್ಷಿಗಳು ನೋಡೋಕೆ ಮಕ್ಕಳನ್ನ ಕರ್ಕೊಂಬಂದರೆ ಮಕ್ಕಳು ಫುಲ್ ಎಂಜಾಯ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಖುಷಿಯಾಗಿ ಇರ್ತಾರೆ. ಮತ್ತು ಇನ್ನೊಂದು ಅವ್ರು ಅದೇ ಮೆಮೊರಿ ಸೆಟ್ಟಲ್ಲೇ ಇರ್ತಾರೆ. ಸಖತ್ತಾಗಿತ್ತು ಆ ಪ್ಲೇಸಲ್ಲಿ ನೋಡೋಕೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲೊಂದಿದೆ ನೋಡಿ, ಇಲ್ಲಿ ಕೂಡ ಅದೇ ಇದೆ ನೋಡಿ. ಮೇಲೆ ಎಲ್ಲ ಪಕ್ಷಿಗಳು ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾವೆ. ಪಕ್ಷಿಗಳು ಕುತ್ಕೊಂಡು ಏನೋ ನೀರು ಕುಡಿಯೋದು, ಊಟ ಏನೋ ತಿಂತಾಯಿದ್ದಾವೆ ನೋಡಿ. ನೀರು ಕುಡಿಯೋ ಜೋಳ ತಿಂತಾಯಿದೆ ನೋಡಿ. ಡಾರ್ಲಿಂಗ್ ಓಕೆ ಬಾಯ್. ಸ್ನೇಹಿತರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಜರ್ನಿ. ಇನ್ನೂ ಅದ್ಭುತವಾದ ಬರ್ಡ್ಸ್ ನೋಡೋಕೆ. ಕಲ್ಲರು ದಪ್ಪ ಇರ್ತವೆ ನೋಡಿ. ಇಲ್ಲಿ ಒಳಗೆ ಬೋನಲ್ಲಿ ಥರ ಹಾಕ್ಬಿಡ್ತಾರೆ. ಬೋನು ಏನಕ್ಕಪ್ಪ ಅಂದರೆ ಒಳಗೆ ಓಪನ್ ಮಾಡಲ್ಲ. ಸ್ವಲ್ಪ ಜನನೇ ಒಳಗೆ ಬಿಡ್ತಾರೆ. ಯಾಕಂದರೆ ಒಳಗೆ ಆಲ್ಮೋಸ್ಟ್ ಜನ ಇದ್ದಾರೆ. ನೀವು ಓಪನ್ ಮಾಡಿದಾಗ ಆಚೆ ಬಂದು ಓಡೇ ಬಿಡ್ತಾವೆ. ಆಮೇಲೆ ತಿರ್ಗಿ ಒಳಗೆ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಬೋನಲ್ಲಿ ಹಾಕಿ ಬಂದ್ರಿ ನೋಡಿ ಒಳಗೆ ಬಂದಾಯಿತು. ಇಲ್ಲಿ ನೋಡಿ ಒಂದೇ ಗಿಡದ ಮೇಲೆ ಎಷ್ಟು ಪಕ್ಷಿಗಳು ಕೂತಿದ್ದಾವೆ ಅಂತೇಳ್ಬಿಟ್ಟು. ನೋಡಿ ಇಲ್ಲೊಂದು ಗಿಡದಲ್ಲಿ ಕೂತ್ಕೊಂಡಿದ್ದಾವೆ. ಇವೆಲ್ಲ ನಮ್ಮ ಥರ ಇವು ಕಂಟ್ರಿ ವೈಸ್ ಇರೋದು ಇಲ್ಲಿ ನೋಡಿ. ಇಲ್ಲಿ ಊಟಕ್ಕೆ ಕಾಲು ಮಡಗಿದ್ದಾರೆ ನೋಡಿ. ಹಂಗೇ ಮುಂದಕ್ಕೆ ನಾವು ಹೋಗ್ತಾ ಇರಬೇಕು. ಇನ್ನೊಂದೇನಪ್ಪ ಅಂದರೆ ಆಸ್ಟ್ರೇಲಿಯಾ, ಅಮೇರಿಕಾ, ಆಫ್ರಿಕಾ ಅಂತ ಕಂಟ್ರಿ ವೈಸ್ ಕಲರ್ಗಳು ಇಲ್ಲಿ ಮಡಗಿದ್ದಾರೆ. ಇವು ಮನುಷ್ಯರ ಮೇಲೆಲ್ಲ ಕುತ್ಕೊತವೆ ಅಂತೆ. ಅದೆಲ್ಲ ನಾನು ನಿಮ್ಗೆ ಮುಂದೆ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ. ಹಸಿರಿದ್ರೆ ಪಕ್ಷಿಗಳು ಎಲ್ಲಿ ಹೋಗಲ್ಲ. ಬೇಕಂತ ಒಳಗೇನೆ ಆ ಬೋನ್ ಒಳಗೇನೆ ಹಸಿರು ಮಾಡಿ ಗಿಡಗಳೆಲ್ಲ ಬೆಳೆಸಿದ್ದಾರೆ. ನೋಡಿ ಕಾಣಿಸ್ತಾ ಇದೆ ಕಲರ್, ಎಷ್ಟು ಕಲರ್ ನೋಡಿ. ಅಕ್ಕಳಿಗಳು ಗುರು
ಚೆನ್ನಾಗಿದೆ ನೋಡಿ. ನೀರು ಕುಡಿಯಾಕ ಗಿಣಿಗಳು ಕಲ್ಲರ್ ಗಿಣೀಸು ನಿಂತ್ಕೊಂಡು ನೋಡ್ತಾ ಇದ್ದಾವೆ. ಓ ನಮ್ಮನ್ನೇ ನೋಡ್ತಾವೆ. ಇಲ್ಲೋಡು ಸ್ನೇಹಿತರೆ, ಇಲ್ಲೇನೋ ಫೋಟೋ ಹಿಡಿತಾರೆ, ಅವ್ರನ್ನೇ ನೋಡ್ತಾ ಇದ್ದಾರೆ ನೋಡಿ. ಕಚ್ಚಿಬಿಟ್ಟವು. ನೋಡಿ ಇಲ್ಲೊಬ್ರು ಮೇಡಮ್ ಮೇಲೆ ಕುತ್ಕೊಂಡಿದ್ದಾವೆ, ಕೈ ಮೇಲೆ ಔಟ್ ನೋಡ್ತಾ ಇದ್ದಾವೆ. ಊಟ ಕೊಟ್ಟರೆ ಬಟ್ ಇನ್ನೊಂದೇನಪ್ಪ, ಇಲ್ಲಿ ನಿಂತಿರ ಅವರೇ ಊಟ ಕೊಡ್ತಾರೆ ಕೈಗೆ ಒಂದು ಸ್ವಲ್ಪ. ಅದನ್ನ ಕೈಯಲ್ಲಿ ಇಟ್ಕೊಂಡು ನಿಂತ್ಕೊಂಡ್ರೆ ಆಟೋಮೆಟಿಕ್ ಅವೇ ಓಡ್ ಬಂದು ಕೈಗಳ ಮೇಲೆ ನಿಂತ್ಕೊತವೆ, ಇಲ್ಲ ಕಾಲುಗಳು ಮಗದ ಮೇಲೆ ಮತ್ತು ಭುಜದ ಮೇಲೆಲ್ಲ ನಿಂತ್ಕೊಂಡ್ಬಿಡ್ತವೆ. ಬನ್ನಿ ನಾನು ತೋರಿಸ್ತೀನಿ ನಿಮ್ಗೆ. ನೋಡಿ ಇಲ್ಲಿ ನೋಡಿ ಎಷ್ಟಿದ್ದಾವೆ ಅಂತ. ಇದು ನೋಡಿ ಏನೋ ಮಾಡ್ತಾಯಿದೆ. ಇದು ನೋಡ್ತಾ ಇದೆ, ನಾನು ಬರ್ತೀನಿ ನಿನ್ನ ಜೊತೆಗಂತ. ಇಲ್ಲಿ ನೋಡಿ ನನ್ನ ಕೈ ಮೇಲೆ ನೋಡಿ, ನನ್ನ ಕೈ ಮೇಲೆ ನೋಡಿ ನಿಂತ್ಕೊಂಡಿದ್ದಾವೆ. ಚೆನ್ನಾಗಿದೆ, ಸೂಪರು. ಏನು ನಿನ್ನ ಹೆಸರು? ತಿಂತೀವಿ ಊಟ, ತಿನ್ನು. ಸೂಪರಾಗಿ ತಿಂತಾಯಿದ್ದೆ ಊಟ ಕೊಡೋನು. ಸ್ನೇಹಿತರೆ ನೋಡಿ, ಅವ್ರ ತಾವು ತಿಂಡಿ ತೊಗೊಂಡು ನಾವು ಕೂಡ ಟ್ರೈ ಮಾಡೋಣ. ನಮ್ಮ ಮೇಲೆ ಬರೋಕೆ ಹೋಗೋಕ್ಕೆಲ್ಲನೂ ನೋಡಿ, ಇದು ಬರ್ತಾ ಇದ್ದಾವೆ ನೋಡಿ. ಸಾಕಾದಾಗ ನೋಡಿ, ಕೈ ಮೇಲೆ ಬಂದುಬಿಟ್ಟು ಕೈಯಲ್ಲಿ ತಿಂಡಿ ಮಾಡ್ಕೊಂಡಿದ್ದೀನಿ. ಅದ್ರಗೋಸ್ಕರ ನೋಡಿ ಯಾವ ಥರ ಬಂದು ತಿಂತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಸೂಪರಾಗಿ ನಡಿ ಹೋಗ್ತಾ ಇದೆ. ನಾನು ನನ್ನ ಮಗಳು ಫುಲ್ ಎಂಜಾಯ್ ಮಾಡ್ತಾ ಇದ್ದೀರಿ ನೋಡಿ. ನನ್ನ ಮಗಳು ನೋಡಿ ಈ ಕಡೆನೇ ನೋಡ್ತಾ ಇದ್ದಾಳೆ ನೋಡಿ. ಸೂಪರು. ಬ್ಯಾಕ್ ಸೈಡ್ ವ್ಯೂಸು ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನೋಡಿ, ಹಂಗೆ ಮೇದ್ಕೊಂಡು ಎಲ್ಲರ ಮೇಲೂ ಹೋಗ್ತಾವವು ಸಾಕಾದಕ್ಕ ನೋಡಿ. ಅವರು ಯಾರೋ ಇನ್ನೂ ಸ್ವಲ್ಪ ಜನ ಮೇಲೆ ನಿಂತ್ಕೊಂಡಿದ್ದಾವೆ ನೋಡಿ. ನನ್ನ ಕೈ ಮೇಲೆ ಫುಲ್ ನಿಂತ್ಕೊಂಡ್ಬಿಟ್ಟಿದ್ದಾವೆ ನೋಡಿ, ಯಾವ ಥರ ನಿಂತ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು. ನೋಡಿ ಗಿಣಿ ರಾಯಿಗಳು ಇವು ಆಸ್ಟ್ರೇಲಿಯಾ, ನಾರ್ತ್ ಅಮೇರಿಕಾ ಸೈಡ್ ಇರುತ್ತೆ ಇವೆಲ್ಲನೂ. ಚೆನ್ನಾಗಿದ್ದಾವೆ, ಸಾಕಾಗಿದೆ. ನೀವು ಕೂಡ ಒಂಥರ ಹೋಗಿ ಥ್ರಿಲ್ಲಾಗ ಎಂಜಾಯ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿಂತ್ಕೊಂಡ್ಬಿಟ್ಟಿದ್ದಾವೆ ಹೋಗಿ ಶೀಟ್ಗಳು ನೋಡಿ, ಶೀಟ್ಗಳು ತಲೆ ಮೇಲೆ ನೋಡಿ, ಶೀಟ್ಗಳು ಯಾವ ಥರ ಇಟ್ಕೊಂಡ್ಬಿಟ್ಟಿದ್ದಾವೆ ಅಕ್ಳಿಗಳು. ನೋಡಿ ಇಲ್ಲಿ ಇನ್ನೊಂದು ಒಳಗೆ ಇನ್ನೊಂದು ಪಾಸ್ ಮಾಡ್ತಾ ಇದ್ದೀರಿ. ಅಲ್ಲಿ ಇನ್ನೂ ಚೆನ್ನಾಗಿದ್ದಾವೆ ಅಂತ ಬನ್ನಿ ನೋಡಿ. ಇಲ್ಲಿ ಒಳಗೆ ದೂರಿಂಗ್ ಹೋಗ್ತಾರೆ ನೋಡಿ. ಇಲ್ಲಿ ನೋಡಿ ಚೈನ್ ನೋಡಿ ಸ್ನೇಹಿತರೆ. ಈ ಚೈನ್ ಒಳಗೆ ಆಚೆ ಹೋಗೋಕ್ಕಾಗಲ್ಲ ಅಂತ, ಆಚೆ ಮರಿಗಳು ಹೋಗ್ಬಾರ್ದು ಅಂದ್ಬಿಟ್ಟು ಹಿಂಗೆ ಮಾಡಿಬಿಟ್ಟಿದ್ದಾರೆ. ಚೈನ್ ಒಳಗೆ ದೂರ ನಾವು ಇನ್ನು ಹೋಗಬೇಕು. ಹಂಗೆ ಹೋಗ್ತಾ ಇದ್ದರೆ ನೋಡಿ, ಇನ್ನು ಹೋಗೋಣ. ಇಲ್ಲಿ ಒಳಗೆ ಹೋದ್ಮೇಲೆ ನೋಡಿ ಸ್ನೇಹಿತರೆ, ಆಚೆ ಇನ್ನೂ ಸಕ್ಕತ್ತಾಗಿರುತ್ತೆ. ಇಲ್ಲಿ ನೋಡಿ ಮಕ್ಕಳೆಲ್ಲ ಹೆಂಗೆ ಆಟ ಆಡಿಸ್ತಾ ಇದ್ದಾರೆ ಅಂದರೆ ಸಕ್ಕತ್ತಾಗಿ ಆಟ ಆಡಿಸ್ತದೆ ನೋಡಿ. ಇಲ್ಲಿ ನೋಡಿ ಒಮ್ಮೆ ಊಟ ಕೊಡೋದು ಮತ್ತು ಎಂಜಾಯ್ ಮಾಡೋದು ಸಕ್ಕತ್ತಾಗಿ ಮಾಡ್ತಾರೆ ನೋಡಿ. ಇದೊಂದು ಒಣಗಿರೋ ಮರದ ಮೇಲೆ ಒಂಥರ ಡಿಸೈನಾಗಿ ಕಟ್ಟಿ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಅಕ್ಳಿಗಳು ಮುಟ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅವು ನೀವು ಕೈಯಲ್ಲೇ ಊಟ ಮಾಡಿದ್ರೆ ಅವೇ ಬಂದು ನಿಮ್ಮ ಹತ್ರ ಬಂದುಬಿಡುತ್ತೆ. ಗಿಣಿ ಯಾರೇ ಗಿಣಿಯೋ ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಆಡಿದ್ದಾವೆ, ಗ್ರೀನಿಗೆ ಮಡಗಿದ್ದಾರೆ. ಇಲ್ಲಿ ನೋಡಿ ಇಲ್ಲೆಲ್ಲ ಈ ಥರ ಮಡಗಿದ್ರೆ ಅಕ್ಳಿ ನೋಡಿ. ಮೇಲೆ ಬರೀ ಕಲರ್ ಅಕ್ಳಿಗಳೇ ಇದ್ದಾವೆ ಇಲ್ಲಿ. ಇಲ್ಲ ನೋಡಿ ಇಲ್ಲೊಂದು ಅಕ್ಳಿ ನೋಡಿ, ಅವ್ರ ಕೈ ಮೇಲೆ ಹತ್ತು ತಟ್ಟೆನಾಗ ಏನೋ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಅಯ್ಯಪ್ಪ, ಏನು ಭಯ ಆಗುತ್ತೆ ನನ್ನ ಮಗಳು. ನನಗೆ ಭಯ ಬೀಳ್ತಾರೆ ನೋಡಿ ಅವ್ರು ಎತ್ಕೊಂಡ್ರು. ಇಲ್ಲಿ ನೋಡಿ ಮಗು ತಲೆ ಮೇಲೆ ಸಕ್ಕದಾಗಿದೆ, ಸೂಪರು ಎಲ್ಲ ಸಕ್ಕದಾಗಿದೆ. ಇಲ್ಲಿ ಏನೋ ಮಾಡ್ತಾ ಇದೆ, ಅದನ್ನು ಕೆಳಗೆ ಹೋಗ್ತಾ ಇದೆ ನೋಡಿ, ಹಂಗೆ ಹೋಗ್ತಾ ಇರ್ತದೆ. ಇಲ್ಲಿ ಅವರು ಮೇಡಮ್ ಅವ್ರ ಮೇಲೆ ನೋಡಿ ಕೈ ಅಮ್ಮ ಮೇಲೆ ಎಷ್ಟು ಕುತ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು. ಅಮ್ಮ ತಿಂಡಿ ಜಾಸ್ತಿ ಇಟ್ಕೊಂಡಿದ್ದಾಳೆ. ಸೂಪರು, ಸಕ್ಕತ್ತಾಗಿದೆ. ಸೂಪರ್ ಆಗಿದೆ. ಇಲ್ಲಿ ಕೆಳಗೆ ಕಿತ್ಲಾಡ್ತಾ ಇದ್ದಾವೆ. ಹೆಂಗೆ ಅನ್ಸೋದು ನಿಮ್ಗೆ ಹೇಳಿ ಸ್ನೇಹಿತರೆ, ಹೆಂಗಿದೆ, ಯಾವ ಥರ ಇದೆ ಅಂತ ಎಲ್ಲ ಥರದ ಮಾಹಿತಿ ಕೊಡಿ ಅಂತ ಹೇಳ್ತಾ ಇನ್ನು ಮುಂದೆ ಹೋಗೋಣ. ಇನ್ನು ಮುಂದೆ ಅನಿಮಲ್ಸ್ ಇದೆ, ಎಲ್ಲಿ ಬರುತ್ತೆ ನಾನು ಹೇಳಿಲ್ಲಲ್ವ ನಿಮಗೆ, ಸಾರಿ ಸ್ನೇಹಿತರೆ. ಇದು ಏರ್ಕಾಡ್ ಅಂತ ಹೇಳ್ಬಿಟ್ಟು ಸೇಲಂನಿಂದ 22 ಕಿಲೋಮೀಟ್ರ್ ದೂರದಲ್ಲಿ ಬರ್ತಾ ಇರೋದು. ಇದು ನಮ್ಮ ಬ್ಯಾಂಗ್ಳೂರಿಗೆ 222 ಕಿಲೋಮೀಟ್ರ್ ಬರ್ತಾ ಇದೆ. ಚೆನ್ನಾಗಿದೆ. ಮೇಲೆ ಪೀಕಿಗೆ ಹೋದ್ಮೇಲೆ ಅಂದರೆ ಮೇಲೆ ಟಾಪ್ ಪೀಕು ಏರ್ಕಾಡಲ್ಲಿ ಪೀಕಿಗೆ ಹೋದ್ಮೇಲೆ ಹಲವಾರು ಪ್ಲೇಸ್ಗಳಿದ್ದಾವೆ, ನೋಡೋಂಥ ವ್ಯೂಸ್ಗಳೆಲ್ಲ ಇದ್ದಾವೆ ಅಂತ ಇಲ್ಲಿ. ಅದೆಲ್ಲ ನಾನು ತೋರಿಸ್ತೀನಿ ನಿಮಗೆ ಇನ್ನೂ ಬೇರೆ ವೀಡಿಯೋಗಳಲ್ಲಿ. ಇದೇ ಥರ ವೀಡಿಯೋ ತೆಗೆದು ನೋಡಿಸ್ತೀನಿ ಅಂತ ಹೇಳ್ತಾ, ಮತ್ತು ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಬಂದಮೇಲೆ 2 ದಿನ ಸ್ಟೇ ಆದರೆ ಇನ್ನೂ ಒಳ್ಳೆ ಅದ್ಭುತವಾದ ಪ್ಲೇಸ್ ವ್ಯೂಸ್ ಎಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇನ್ನು ಮುಂದೆ ಅನಿಮಲ್ಸ್ ಇದೆ, ಅನಿಮಲ್ಸ್ ನೋಡ್ಕೊಂಬರೋಣ. ನೋಡಿ ಅನಿಮಲ್ಸ್ ಪ್ಲೇಸ್ ಬಂದಾಯಿತು. ಬಾತುಕೋಳಿಗಳು, ಆಸ್ಟ್ರಿಜ್ ಅಂತ ಹೇಳ್ಬಿಟ್ಟು, ಆಸ್ಟ್ರಿಜ್ ಎಷ್ಟೆಷ್ಟು ದೊಡ್ಡದಾಗಿದೆ ನೋಡಿ. ಇದನ್ನು ಕತ್ತೆ ಒಂದು 2 ಬಾರ್ ಇದ್ದಂಗಿದೆ ಸ್ನೇಹಿತರೆ.
ಯಪ್ಪ ನೋಡಿ ಎರಡು ಮಲ್ಕೊಂಡಿದ್ದಾವೆ ನೋಡಿ. ನೀವು ಒಳಗೆ ಬಂದಮೇಲೆ ಚಿಕ್ಕ ಮಕ್ಕಳಿಗೆ ಆಡೋಕ್ಕೆ ಪ್ಲೇ ಗ್ರೌಂಡ್ ಸಾಕಾಗಿದೆ. ಈ ಪ್ಲೇ ಗ್ರೌಂಡ್ ಆಡ್ಕೊಂಡಿದ್ದು ಸಂಜೆ ಗಂಟೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ನೋಡಿ ಮೇಕೆಗಳು, ಇದು ಯಾವ ದೇಶದ ಮೇಕೆಗಳು, ಚಿಕ್ಕ ಚಿಕ್ಕದ ಪುಟಾಣಿ ಥರ ಇದಾವೆ ಮೇಕೆಗಳು. ಸಖತ್ತಾಗಿದೆ ಮೇಕೆಗಳು ನೋಡೋಕ್ಕೂ. ಹಿಂಗೆ ನೋಡಿಕೊಂಡು ಇಲ್ಲೇನೋ ಜನ ಇಲ್ಲಿ ತುಂಬೇಗಿದ್ದಾರೆ. ಬನ್ನಿ ನೋಡೋಣ ಇಲ್ಲೇನು. ಓ ಇಲ್ಲಿ ಮಲ, ಚಿಕ್ಕ ಚಿಕ್ಕ ಮಲಗಳು, ಕಲರ್ ಮಲಗಳಿದ್ದಾವೆ. ಪುಟಾಣಿವು ಇದ್ದಾವೆ, ದೊಡ್ಡವು ಇದ್ದಾವೆ, ಚಿಕ್ಕವು ಇದ್ದಾವೆ, ಎಲ್ಲ ಇದ್ದಾವೆ. ನೋಡಿ ಹುಲ್ಲು ಯಾವ ಥರ ಮೇಯ್ತಾ ಇದೆ ಅಂತ. ಪುಟಾಣಿ ಮರಿಗಳೇ ಆಟ ಆಡ್ರಿ. ಓ ಸೂಪರ್. ಮತ್ತು ಇಲ್ಲೇನೋ ಫುಲ್ಲು ರೌಂಡಕ್ಕೂ ಇದೆ. ಇದೇನಪ್ಪ ಇದಂತ ಅದನ್ನು ನೋಡ್ಬಿಡೋಣ ಬನ್ನಿ. ಏನಪ್ಪ ಇದಂದರೆ, ಇದೂ ರ್ಯಾಬಿಟೆ ಅಂದರೆ ಕುಂದ್ಲಿಗಳು. ಇಲ್ಲಿ ರ್ಯಾಬಿಟೆ ಏನೋ ಗ್ರೇ ಆ್ಯಂಗ್ರೋ ರ್ಯಾಬಿಟ್ ಅಂತೆ. ಕಲರ್ ರ್ಯಾಬಿಟ್ಸ್ಗಳಿದ್ದಾವೆ ಇಲ್ಲಿ. ಮತ್ತು ಇಲ್ಲೇನೋ ಇದೆ ಮಿನಿ ಲೂಪ್ ರ್ಯಾಬಿಟ್ ಅಂತೆ. ಮಿನಿ ಲೂಪ್ ಅಂದರೆ ಏನೋ ಚಿಕ್ಕದು ಅಂದರೆ ಏನೇನೋ ರ್ಯಾಬಿಟ್ಗಳು ಅಂದರೆ ಬೇರೆ ದೇಶದ ರ್ಯಾಬಿಟ್ ಇವೆಲ್ಲನೂ ಇಲ್ಲಿ ತೊಗೊಂಬಂದು ಮಡಗಿ ಸಾಕ್ತಾ ಇದ್ದಾರೆ. ಮತ್ತು ಜನಗಳಿಗೆ ನ್ಯೂಜಿಲ್ಯಾಂಡ್ ಯಾವುದೋ ಇದೆ ನೋಡಿ, ಇದು ತೋರಿಸ್ತಾ ಇದ್ದಾರೆ. ವೈಟ್ ಆಂಗ್ರೋ ರ್ಯಾಬಿಟ್ ಅಂತ ಹೇಳ್ಬಿಟ್ಟು. ಇದು ಯಾವುದು ಚೆನ್ನಾಗಿದೆ. ಚಿಕ್ಕದ ಪುಟಾಣಿದ ಗೂಡುಗಳು ಕಟ್ಟಿಬಿಟ್ಟು ಗೂಡೊಳಗೆ ಇಟ್ಬಿಟ್ಟು ಸಾಕ್ತಾ ಇದ್ದಾರೆ. ಜನಗಳಿಗೂ ತೋರಿಸ್ತಾ ಇದ್ದಾರೆ, ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಪಾರ್ಕೆ ಚೆನ್ನಾಗಿದೆ, ಸಗದ ಮೇಂಟೈನ್ ಮಾಡಿದ್ದಾರೆ. ಪಾರ್ಕ್ ಕೂಡ ಅಷ್ಟೇ ನೀಟ್ನೆಸ್ಸಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಚಾರ್ಜು ಅಷ್ಟೇ ಚಾರ್ಜ್ ಮಾಡ್ತಾ ಇರೋ ಕಾರಣಕ್ಕೋಸ್ಕರ ಒಂದು ದಿವ್ಸಕ್ಕೆ ಎಷ್ಟೋ ಜನ ಬಂದು ಹೋಗ್ತಾ ಇದ್ದಾರಲ್ಲ, ಒಳ್ಳೆ ಇದು ಮಾಡ್ತಾಯಿದ್ದಾರೆ. ಸ್ನೇಹಿತರೆ ನಿಮ್ಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋ ಇವತ್ತು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇದೇ ತಗೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್ ಜೈ